ನೀವು ನೋಡ್ತಾ ಇದ್ದೀರಾ ಸುವರ್ಣ. ಅದೇ ಊರಲ್ಲಿದ್ದಾರಲ್ಲ ಆ ಅಜ್ಜಿ ಹೇಳ್ಕೊಟ್ರು. ಹೌದಾ, ಇನ್ನು ಏನೇನು ಹೇಳ್ಕೊಟ್ರು? ನಿಮ್ಮಮ್ಮ ರೆಡಿಯಾಗಿ ಬರ್ತಾರಲ್ವಾ, ಆಗ ಅವಳಿಗೆ ಚಿನ್ಕುರುಳಿ ಚಿನ್ನಾರಿ ಅಂತ ಕರಿ ಅಂತ ಹೇಳಿದ್ರು. ಎಕ್ಸ್ಕ್ಯೂಸ್ ಮೀ, ನೀವೇನು ಮಾತಾಡ್ಕೊಂಡ್ರು ನನಗೆ ಅರ್ಥ ಆಗಲಿಲ್ಲ. ನೀನು ಯಾಕೆ ಅಷ್ಟೊಂದು ನಗ್ತಾ ಇದೆಯಾ? ಅದು ನಾನು ಚಿಕ್ಕವಳಾಗಿದ್ದಾಗ ಯಾವುದಾದ್ರೂ ಹಬ್ಬಕ್ಕೆ ಈ ಥರ ಅಲಂಕಾರ ಮಾಡ್ಕೊಂಡು ಬಂದರೆ ನಮ್ಮ ಮನೆಯವರೆಲ್ಲ ನನಗೆ ಚಿನ್ಕುಳ್ಳಿ ಚಿನ್ನಾರಿ ಅಂತ ಹೀಗೆ ರೇಗಿಸ್ತಾ ಇದ್ರು. ಪಾರು, ನೀನು ಚಿನ್ಕುಳ್ಳಿ ಚಿನ್ನಾರಿ ಥರ ಕಾಣಿಸ್ತಿದ್ಯಾ? ಅಮ್ಮ, ಡ್ಯಾಡ್ಗೆ ಏನೇ ಹೇಳ್ಕೊಟ್ರು ಅದನ್ನು ಬೇಗ ಕಲ್ತ್ಕೊಳ್ತಾರೆ ಅಲ್ವಾ? ಹೌದು ಹೌದು, ಆದರೆ ಕೆಲವೊಂದು ಎಷ್ಟು ಹೇಳ್ಕೊಟ್ರು ಅರ್ಥನೇ ಆಗಲ್ಲ. ಹಾ ಹಾ, ಇಟ್ಸ್ ಓಕೆ ಓಕೆ. ಇವತ್ತೇನೋ ಹಬ್ಬ, ಇಬ್ರು ಖುಷಿಯಾಗಿರ್ಲಿ ಅಂತ ಸುಮ್ಮನೆ ಇದ್ದೀನಿ. ಅಮ್ಮ, ನಿಮ್ಮ ಊರಲ್ಲಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಹಬ್ಬ ಮಾಡ್ತಿದ್ರಂತೆ. ನೀವು ಯಾವಾಗಲೂ ಡ್ಯಾಡ್ನ ಪಕ್ಕದಲ್ಲಿದ್ದಾರೆ ಅನ್ಕೊಂಡು ಪೂಜೆ ಮಾಡ್ತಿದ್ರಂತೆ. ಇವತ್ತು ನೀವಿಬ್ರು ಇಲ್ಲಿ ಒಟ್ಟಿಗೆ ಕೂತ್ಕೊಂಡು ಪೂಜೆ ಮಾಡ್ತೀರಾ ಅಲ್ವಾ? ಅಮ್ಮ, ನಾನು ನಿನ್ ಜೊತೆ ಕೂತ್ ಪೂಜೆ ಮಾಡ್ತೀನಿ. ನಾನು ದೇವ್ರ ಹತ್ರ ನನಗ್ ನೀನೇ ಬೇಕು ಅಂತ ಕೇಳ್ಕೊಳ್ತೀನಿ. ನೀವ್ ಯಾವಾಗ್ಲೂ ನಮ್ ಜೊತೆನೆ ಇರ್ಬೇಕು, ನಿಜವಾದ ಹ್ಯಾಪಿ ಫ್ಯಾಮಿಲಿ ಆಗಿರ್ಬೇಕು ಅಂತ ಕೇಳ್ಕೊಳ್ತೀನಿ. ಅಮ್ಮ, ನೀನ್ ಎಲ್ಲೂ ಹೋಗಲ್ಲ ಅಲ್ವಾ? ಚೆನ್ನಾಗಿ ಕಾಣಿಸ್ತಾ ಇದೆಯಾ ಪಾರು? ನಾನು ಆಗ್ಲಿಂದ ನಿನಗೆ ಇನ್ನೊಂದು ವಿಷಯ ಹೇಳೋಣ ಅಂತಿದ್ದೆ, ಆದರೆ ಹೇಗೆ ಹೇಳೋದು ಅಂತ ಯೋಚನೆ ಮಾಡ್ತಿದ್ದೆ. ನನಗೆ ಚೆನ್ನಾಗಿ ನೆನಪಿದೆ, ನಾನು ನಿನ್ನನ್ನು ಇಲ್ಲಿ ಕರ್ಕೊಂಡು ಬರೋದಕ್ಕೆ ನಿಮ್ಮ ಊರಿಗೆ ಬಂದಾಗಲೂ ನೀನು ಇದೇ ರೀತಿ ಡ್ರೆಸ್ ಹಾಕ್ಕೊಂಡಿದ್ದೆ. ಇವತ್ತು ನೀನು ಹಾಗೆ ಕಾಣಿಸ್ತಿದ್ದೆ. ಹಾಂ, ಅದೇ ಅದೇ ಥರ ಚಿನ್ಕೊಳ್ಳಿ ಚಿನ್ನಾರಿ ಥರ. ಅಮ್ಮ, ಡ್ಯಾಡಿ ಚಿನ್ಕುರುಳಿ ಚಿನ್ನಾರಿ. ಮೇಡಮ್, ಅದು ಅದು ನಿಮ್ಮ ಹತ್ರ ಏನೋ ಮಾತಾಡಬೇಕಿತ್ತು. ಏನು, ಏನು ತಗೊಂಡು ಬಂದಿದ್ದೀರಾ? ಮೇಡಮ್, ಅದು ನೀವು ಹೇಳಿದ್ರಿ ಏನು ತರಬೇಡ ಅಂತ, ಆದರೆ ಈಗ ಅದು ಲಾಂಡ್ರಿ ಬಿಲ್ ಬಂದಿದೆ ಮೇಡಮ್. ಎಷ್ಟು ಬಂದಿದೆ? 2000. ಏನು, 2000? ನೀವೇನು ಮನೇಲಿರೋ ಬಟ್ಟೆನ ತೊಳಸ್ತಾ ಇದ್ದೀರಾ ಅಥವಾ ಮನೆನೇ ತೊಳಸ್ತಾ ಇದ್ದೀರಾ? 2000 ಅಂದ್ರೆ ಏನ್ ಅರ್ಥ? ನಿಮ್ಗೇನ್ ಹೇಳೋರ್ ಕೇಳೋರ್ ಯಾರು ಇಲ್ವಾ? ನಾನ್ ಹೇಳಿದ್ದೆ ತಾನೆ, ಸಾಯಂಕಾಲದವರೆಗೂ ಏನು ತೊಂದರೆ ಆಗ್ಬಾರ್ದು ಅಂತ. ಅಂತದ್ರಲ್ಲಿ ಏನಿದು ಮೇಡಮ್? ಇದು ನಾನೇನ್ ಮಾಡ್ಲಿ ಮೇಡಮ್? ಏನಾಯ್ತು ಮೇಡಮ್, ಯಾಕೆ ಹೀಗ್ ನಗ್ತಿದ್ದೀರಾ? ಬಹುಶಃ ಶಾಕ್ಗೆ ತಲೆ ಕೆಟ್ಟು ಲೂಸ್ ಆಗ್ಬಿಟ್ಟಿರ್ಬೇಕು ಈ ಮೇಡಮ್. ಮೇಡಮ್, ತುಂಬಾ ಕಡಿಮೆ ಉಳಿದಿದೆ ಅಂತ ಹೇಳ್ತಿದ್ರಲ್ಲ,
ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಹೀಗ ನಗ್ತಿದ್ದೀರಾ ಸೀತಮ್ಮ ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಇಷ್ಟೇ ಅಲ್ಲ ಅದು ಯಾವ ಯಾವ ಬಿಲ್ ಇದೆಯೋ ಎಲ್ಲ ತಗೊಂಡು ಬನ್ನಿ ಒಂದು ಕೆಲಸ ಮಾಡಿ ಇದೆಲ್ಲ ನೀವೇ ಇಟ್ಕೊಳ್ಳಿ ಏನು ವಿಷಯ ಗೊತ್ತಾ ಡ್ಯಾಡ್ ಊರಿಗೆ ಬಂದಿದ್ದಾರೆ ನಾನು ಅವರಿಗೆ ವಿಷಯ ತಿಳಿಸಿದ್ದೀನಿ ಡ್ಯಾಡ್ ನನಗೆ ದುಡ್ಡು ಕಳಿಸ್ತಾ ಇದ್ದಾರೆ ಮೇಡಂ ನೀವು ಏನು ಹೇಳ್ತಾ ಇದ್ದೀರಾ ಆರು ಮೇಡಂಗೆ ಏನಾದರೂ ಈ ವಿಷಯನು ಗೊತ್ತಾದ್ರೆ ಆಮೇಲೆ ಏನು ಮಾಡ್ತೀರಾ ಏನು ಏನಾಗುತ್ತೆ ಈಗ ಅವಳ ಮೇಲೆ ಯಾವ ದೆವ್ವ ಭೂತ ಬಂದಿದೆ ಅಂತ ನಮಗೂ ಚೆನ್ನಾಗಿ ಗೊತ್ತಾಗಿದೆ ಈಗ ಅವಳಿಗಿಂತ ನಾನು ಬುದ್ಧಿವಂತೆ ಅಂತ ನಾನು ತೋರಿಸಬೇಕು ಅವಳು ಏನು ಮಾಡಕಾಗಲ್ಲ 4 ಗಂಟೆ ತನಕ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ನನಗೆ ಗೊತ್ತು ಈ ಚಾಲೆಂಜ್ ಅಲ್ಲಿ ಅವಳು ಗೆಲ್ಲೋದಕ್ಕಾಗಲ್ಲ ಈ ಚಾಲೆಂಜ್ ಅಲ್ಲಿ ಅವಳು ಹೇಗೆ ಗೆಲ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ ಮೇಡಂ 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 ಕಾಪಾಡಿ ಮೇಡಂ ಮೇಡಂ ನಮ್ಮ ತಾಯಿಗೆ ಸೀರಿಯಸ್ ಆಗಿ ಆಸ್ಪತ್ರೆ ಸೇರಿದ್ದಾರೆ ದಯವಿಟ್ಟು ಅವರನ್ನ ಕಾಪಾಡಿ ಮೇಡಂ ಸರಿ ಅದಕ್ಕೆ ಏನಿಗ ನಾನು ಈಗಿಂದೀಗಲೇ ಆಸ್ಪತ್ರೆಗೆ ಹೋಗಬೇಕು ದಯವಿಟ್ಟು ಅವರನ್ನ ಕಾಪಾಡಿ ಮೇಡಂ ಅವರನ್ನ ಅಲ್ಲಿ ಕಾಪಾಡೋದಕ್ಕೆ ಡಾಕ್ಟರ್ಗಳಿದ್ದಾರೆ ನರ್ಸ್ಗಳಿದ್ದಾರೆ ನೀನು ಹೋಗಲ್ಲ ಏನು ಮಾಡ್ತೀಯಾ ಅಯ್ಯಯ್ಯೋ ಇಲ್ಲ ಮೇಡಂ ನಾನು ಈಗಲೇ ಹೋಗಬೇಕು ಈಗಲೇ ಹೋಗಬೇಕು ಅಂದ್ರೆ ಏನು ಅರ್ಥ ನೀನು ಹೋದ್ರೆ ಅಡಿಗೆ ಕೆಲಸ ಯಾರು ಮಾಡ್ತಾರೆ ಮಾಡ್ತೀನಿ ಮೇಡಂ ಎಲ್ಲಾನು ಮಾಡ್ತೀನಿ ಮಾಡಬೇಕು ಅಂತಲೇ ಇದ್ದೆ ಆದ್ರೆ ಈಗ ನಮ್ಮ ತಾಯಿ ಶಟ್ ಅಪ್ ಮೊದಲೇ ಹೇಳಿದ್ದೆ ತಾನೆ 4 ಗಂಟೆವರೆಗೂ ಏನು ಪ್ರಾಬ್ಲಮ್ ಆಗಬಾರದು ಅಂತ ಅಡಿಗೆ ಎಲ್ಲ ಮುಗಿದ ಮೇಲೆ ಎಲ್ಲ ಬೇಕಾದರೂ ಹಾಳಾಗಿ ಹೋಗು ಎಲ್ಲಾನು ಮಾಡ್ತೀನಿ ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀನಿ ಆದ್ರೆ ನಮ್ಮ ಅಮ್ಮ ಅಲ್ಲಿ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ ಮೇಡಂ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ ತಾನೆ ಇನ್ನು ಸತ್ತಿಲ್ವಲ್ಲ ಹೋಗೋ ಮೊದಲು ಹೋಗೋ ನೀನ ಲೋಗಿ ಡಾಕ್ಟರ್ ಕೆಲಸ ಏನು ಮಾಡಬೇಕಾಗಿಲ್ಲ ಫಸ್ಟ್ ಅಡಿಗೆ ಮಾಡಿ ಹೋಗೋ 4 ಗಂಟೆ ತನಕ ನನ್ನತ್ರ ಏನು ಕಿರಿಕ್ ಮಾಡ್ಕೊಳ್ಳಬೇಡಿ ಅಂತ ನಾನು ಅವಾಗ್ಲೇ ಹೇಳಿದಿನಿ ಒಂದು ಮಾತು ಹೇಳಲ್ಲ ಮೇಡಂ ಪಾರು ಮೇಡಂ ಏನಾದರೂ ನಮ್ಮ ತಾಯಿ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ ಅಂತ ಗೊತ್ತಾಗಿದ್ರೆ ಒಂದು ನಿಮಿಷದಲ್ಲಿ ಇರಕ್ಕೆ ಬಿಡ್ತಾ ಇರಲಿಲ್ಲ ಮೇಡಂ ಅಷ್ಟೇ ಅಲ್ಲ ಮೇಡಂ ಅವರೇ ಕೂತಾಗ ನನ್ನ ಜೊತೆ ಬಂದು ನಮ್ಮಮ್ಮ ಹೇಗಿದ್ದಾರೆ ಅಂತ ವಿಚಾರಿಸ್ತಾ ಇದ್ರು ಮೇಡಂ ಕಷ್ಟ ಸುಖಕ್ಕೆಲ್ಲ ಸಹಾಯ ಮಾಡ್ತಾ ಇದ್ರು ಮೇಡಂ ಈ ಮನೆಯಲ್ಲಿ ಇರೋದು ಪಾರು ಮೇಡಂ ಅಲ್ಲ ನಾನು ಅರ್ಥ ಆಯ್ತಾ ಮತ್ತೆ ಮತ್ತೆ ಪಾರು ಮೇಡಂ ಅಂತ ಅವಳ ವಿಷಯ ತೆಗೆದು ಕೋಪ ಬರಿಸ್ಬೇಡ ಹೋಗೋ ಮೊದಲು ಕೆಲಸ ನೋಡು ಇಲ್ಲ ನಾನು ಮಾಡಲ್ಲ ನಮ್ಮಮ್ಮ ಅಲ್ಲಿ ಹಾಸ್ಪಿಟಲ್ ಒದ್ದಾಡ್ತಿದ್ದಾರೆ ಅಂದ್ರೆ ನಾನು ಇಲ್ಲಿ ಯಾವ ಅಡಿಗೆ ಕೆಲಸನೂ ಮಾಡಬೇಕಾಗಿಲ್ಲ ನಾನು ಹೋಗ್ಬೇಕು ಅದೇ ನನಗೆ ಮುಖ್ಯ ಇವತ್ತಿಲ್ಲಿ ಏನಾಗುತ್ತೋ ಗೊತ್ತಿಲ್ಲ ಆದ್ರೆ ಮೇಲಿರೋ ಭಗವಂತನಿಗೆ ಒಂದೇ ಮಾತು ಕೇಳ್ಕೊಂತೀನಿ ಇವತ್ತಿನ ಚಾಲೆಂಜ್ ಅಲ್ಲಿ ಪಾರು ಮೇಡಮೇ ಗೆಲ್ಲಬೇಕು ಮೇಡಂ ಇದೇನ್ ಮೇಡಂ ಹೀಗಾಗೋಯ್ತು ಈಗ ಅಡಿಗೆ ಯಾರು ಮಾಡ್ತಾರೆ ಈಗ ಇದೇ ಕಾರಣದಿಂದ ನೀವು ಈ ಚಾಲೆಂಜ್ ಅಲ್ಲಿ ಸೋತ್ ಹೋದ್ರೆ ಯಾರ ಮನೇಲಿ ದುಡ್ಡಿದ್ಯೋ ಅವ್ರ ಮನೇಲಿ ಯಾವತ್ತೂ ಆಗ್ಬೇಕಾಗಿರೋ ಕೆಲಸ ನಿಲ್ಲೋದೇ ಇಲ್ಲ ಇಮಿಡಿಯೇಟ್ ಆಗಿ ಏಜೆನ್ಸಿ ಅವ್ರಿಗೆ ಫೋನ್ ಮಾಡಿ ಇನ್ನೊಬ್ಬ ಅಡಿಗೆವನ್ನ ಬರೋದಕ್ಕೆ ಹೇಳಿ ಇಂಥವ್ರು ಸಾವಿರಾರು ಜನ ಸಿಗ್ತಾರೆ ಅರ್ಥ ಆಯ್ತಾ ನಾನು ಏನು ಹೇಳ್ತಾ ಇದ್ದೀನೋ ಅಷ್ಟೇ ಮಾಡಿ ಮತ್ತೆ ಯಾವುದು ಪ್ರಾಬ್ಲಮ್ ಆಗಬಾರ್ದು ಓಕೆ ಇನ್ನೂ ಏನು ಮುಖಮುಖ ನೋಡ್ತಾ ಇದ್ದೀರಾ ಹೋಗಿ ಅಡಿಗೆವನ್ನ ಕರೆಸಿ ಅಲ್ಲಿ ತನಕ ನನ್ನ ಪ್ರತಾಪ್ನ ವಿಚಾರಿಸ್ಕೊಳ್ತೀನಿ ಅದೇನೋ ಪೂಜೆ ಗೀಜೆ ಅಂತ ನೆಪ ಇಟ್ಕೊಂಡು ಆ ಪಾರು ಪ್ರತಾಪ್ನ ಬುಟ್ಟಿಗೆ ಹಾಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾಳೆ ಇವತ್ತು ಕೊನೆ ದಿನ ನಾನು ಏನೇ ಆದರೂ ಬಿಟ್ಕೊಡಲ್ಲ ನೀವ್ ಈ ಡ್ರೆಸ್ ಹಾಕೊಂಡಿದ್ದೀರಾ ನಿಜವಾಗ್ಲೂ ನಿಮಗೆ ಈ ಡ್ರೆಸ್ ಸೂಟ್ ಆಗ್ತಾ ಇಲ್ಲ
ಅದೇನಂದ್ರೆ ಫಸ್ಟ್ ಟೈಮ್ ನಾನೇ ಸೀರೆ ಉಟ್ಕೊಂಡ್ನಲ್ಲ ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಬಿಂದ್ಯಾ ಪಾರು ಎಲ್ಲಿ? ಪಾರು ಪಾರು ಪ್ರತಾಪ್ ಹಿಂದೆ ಓಡಾಡ್ತಿರ್ತಾಳೆ. ಉಳಿದಿರೋ ಒಂದು ಸ್ವಲ್ಪ ಟೈಮಲ್ಲಿ ಪ್ರತಾಪ್ನ ಹೇಗಾದರೂ ಪಟಾಯಿಸಬೇಕಲ್ಲ. ನಾಲ್ಕು ಗಂಟೆ ಆದಮೇಲೆ ಅವಳು ನೋಡೋದಕ್ಕೆ ಒಳ್ಳೆ ಮಜಾ ಇರುತ್ತೆ. ನೀವು ಮಿಸ್ ಮಾಡ್ಕೊಳ್ಳದೆ ಇಲ್ಲೇ ಇರಿ. ದಟ್ಸ್ ಓಕೆ. ಅದೇನಾದರೂ ಆಗಲಿ ನಾನು ಅರ್ಜೆಂಟಾಗಿ ಪಾರು ನೋಡಬೇಕು. ನಿನಗೆ ಗೊತ್ತಲ್ಲ ಬಿಂದ್ಯಾ, ಪಾರು ಎಷ್ಟು ಚೆನ್ನಾಗಿ ಸೀರೆ ಉಟ್ಕೊಳ್ತಾಳೆ ಅಂತ. ನಾನು ಹುಟ್ಟಿರೋ ಯಾವ ಥರ ನೋಡಿ, ನನ್ನ ಇನ್ನೊಬ್ರು ಗೇಲಿ ಮಾಡೋದಕ್ಕಿಂತ ಮುಂಚೆ ಅವಳ ಕೈಯಿಂದ ಸೀರೆ ಉಡಿಸ್ಕೊಂಡು ನನ್ನ ಮರ್ಯಾದೆ ಉಳಿಸ್ಕೋಬೇಕು. ಮೊದಲೋಗಿ ನಾನು ಅವಳನ್ನ ನೋಡಬೇಕು. ಸಿ ಯು. ಥ್ಯಾಂಕ್ ಯು ಸೋ ಮಚ್. ಅರೆ, ಇದ್ದಕ್ಕಿದ್ದಾಗೆ ಈ ಕನ್ನಿಕಾಗೇನಾಯ್ತು? ಜೂಳಿಗೂ ಪಾರು ಹೆಲ್ಪ್ ಬೇಕಾಯ್ತಾ? ಸ್ವಲ್ಪ ಹೊತ್ತಿನ ಮುಂಚೆ ಈ ಕೆಲ್ಸದವನು ಇವಳನ್ನ ಹೊಗಳ್ತಾ ಇದ್ದ, ಈಗ ಇವಳು. ಇಂದು ಯಾರ್ಯಾರು ಬದಲಾಗ್ತಾರೋ. ಮೇಡಮ್ ಮೇಡಮ್, ಅಡುಗೆಯವರು ಯಾರೂ ಸಿಗ್ತಾ ಇಲ್ಲ. ಏಜೆನ್ಸಿಗೆ ಕಾಲ್ ಮಾಡಿದ್ದೆ, ಅವ್ರು ಹೇಳಿದ್ರು ಅವರೆಲ್ಲ ಬೇರೆ ಕಡೆ ಬುಕ್ ಆಗಿಬಿಟ್ಟಿದ್ದಾರಂತೆ. ತುಂಬ ಸಂತೋಷ. ಅಡುಗೆಯವ್ರು ಸಿಗದೆ ಇದ್ರೆ ನಾನೇನು ಮಾಡಲಿ? ನನ್ನನ್ನೇ ಬೇಯಿಸ್ಕೊಂಡು ತಿನ್ಬಿಡಿ. ಇಲ್ಲ ಮೇಡಮ್, ನಾನು ಒಂದಲ್ಲ ಮೂರು ಏಜೆನ್ಸಿಗೆ ಫೋನ್ ಮಾಡಿ ಕೇಳಿದೆ, ಆದರೆ ಎಲ್ಲೂ ಸಿಗ್ತಿಲ್ಲ ಮೇಡಮ್. ಈ ಏಜೆನ್ಸಿ ಅವ್ರು ಇದಾರಲ್ಲ, ದುಡ್ಡು ಬೇಕಾದಾಗ ಮಾತ್ರ ತಾಜ್ ಮಹಲೇ ತಂದ್ಕೊಡ್ತೀವಿ ಅಂತಾರೆ. ದುಡ್ಡು ಇಲ್ದಿದ್ದಾಗ ಅದು ಎಲ್ಲಿ ಹಾಳಾಗಿ ಹೋಗ್ತಾರೋ ಗೊತ್ತಾಗಲ್ಲ. ಏನು ಮಾಡೋದೀಗ? ಹಾಂ, ಈ ಏಜೆನ್ಸಿ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಸರಿ ಸರಿ ಮೇಡಮ್, ಕಲಿಸಿ. ಆದರೆ ಈಗ ಅಡುಗೆ ಇದಕ್ಕೇನು ಮಾಡಬೇಕು ಅನ್ನೋ ಸೊಲ್ಯೂಷನ್ ನಾನಲ್ಲ, ಪ್ರತಾಪ್ ಹೇಳಬೇಕು. ನಾನು ಗೆದ್ದೆ ಅಂದರೆ ಅದು ಪ್ರತಾಪ್ ಗೆದ್ದಾಗೆ ಅಲ್ವಾ? ಅಂದಮೇಲೆ ಪ್ರತಾಪ್ ಏನಾದರೂ ದಾರಿ ಹುಡುಕ್ಲೇಬೇಕು. ಈ ಚಾಲೆಂಜಲ್ಲಿ ನಾನು ಗೆಲ್ಲಬೇಕು ಅಂದರೆ ಪ್ರತಾಪ್ನ ನಾನು ಏನೇ ಹೆಲ್ಪ್ ಕೇಳಿದ್ರು ಮಾಡಲೇಬೇಕು. ಮಾಡಲ್ಲ ಅಂತ ಹೇಳೋದೇ ಇಲ್ಲ. ಹ್ಞೂ, ಮಾಡ್ತಾರೆ ಮಾಡ್ತಾರೆ. ಹೋಗಿ ದುಡ್ಡು ಕೇಳಿ ಉಗಿಸ್ಕೊಂಡು ಬಂದಿರೋದು ಮರ್ತುಬಿಟ್ರಾ? ಸರಿ, ಒಂದು ಕೆಲಸ ಮಾಡೋಣ, ಬನ್ನಿ ನನ್ನ ಜೊತೆ. ಈಗ ನೋಡ್ಕೊಳ್ಳಿ, ಅದಕ್ಕೆ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದೀರಾ. ಥ್ಯಾಂಕ್ ಯು ಸೋ ಮಚ್ ಪಾರು. ನೀನು ನನಗೆ ಸೀರೆ ಉಡಿಸಿ ಮಾತ್ರ ಸರಿ ಮಾಡಿದ್ದಲ್ಲ, ಎಲ್ಲ ರೀತಿಯಲ್ಲೂ ಸರಿ ಮಾಡಿದ್ಯಾ. ಛೇ, ಅಂಥ ದೊಡ್ಡ ಮಾತೆಲ್ಲ ಯಾಕೆ ಅದಕ್ಕೆ? ಹೌದು ಪಾರು, ನಾನು ನನ್ನ ಮನಸ್ಸಿಗೆ ತೋಚಿದ್ದನ್ನು ಹೇಳಿದ್ದೀನಿ. ಇದರಲ್ಲಿ ಯಾವ ಹೆಚ್ಚುಗಾರಿಕೆನೂ ಇಲ್ಲ. ಈಗ ಸರಿಯಾಗಿದೆ ಅಲ್ವಾ? ಹಾಂ, ಆದರೆ ಒಂದು ಸರಿಯಾಗಿಲ್ಲ. ಒಂದು ನಿಮಿಷ. ಹಾಂ, ಈಗೆಲ್ಲ ಸರಿಯಾಗಿದೆ. ಇನ್ನು ಮುದ್ದಾದ ಅತ್ತಿಗೆ ಯಾರ ದೃಷ್ಟಿನೂ ಬೀಳಬಾರ್ದು. ಹೌದಾ? ದೃಷ್ಟಿಪಟ್ಟು ಇಡೋದ್ರಿಂದ ಯಾರ ದೃಷ್ಟಿನೂ ಬೀಳೋದಿಲ್ವಾ? ಇಲ್ಲ, ಖಂಡಿತ ಬೀಳೋದಿಲ್ಲ. ಯಾರ ಮನಸ್ಸು ಶುದ್ಧವಾಗಿರುತ್ತೋ ಅವ್ರಿಗೆ ದೃಷ್ಟಿ ಬೀಳುತ್ತೆ ಪಾರು. ಮೊದಲು ನಿನಗೆ ದೃಷ್ಟಿ ಬಿಟ್ಟಿಡೋದು ಇಂಪಾರ್ಟೆಂಟ್. ಏನಪ್ಪ ಇವತ್ತಿಲ್ಲೊಂದು ಅದ್ಭುತಾನೇ ಕಾಣಿಸ್ತಾ ಇದೆ.
ಮಾಮಯ್ಯ ನಿಜವಾಗ್ಲೂ ಹೇಳ್ತಿದ್ದೀನಿ ನನ್ನ ಕಣ್ಣನ್ನ ನನಗೆ ನಂಬಕ ಆಗ್ತಿಲ್ಲ ಕನಿಕಾ ಯು ಆರ್ ಲುಕಿಂಗ್ ಬ್ಯೂಟಿಫುಲ್ ಥ್ಯಾಂಕ್ ಯು ಸೋ ಮಚ್ ನಿಜವಾಗ್ಲೂ ಎಷ್ಟೋ ವರ್ಷಗಳ ಹಿಂದೆ ಕಳೆದು ಹೋಗಿದ್ದಂತ ನನ್ನ ಕನಿಕಾ ಮತ್ತೆ ನನಗೆ ಸಿಕ್ಕಿದ್ಲು ಅಂತ ಅನಿಸ್ತಾ ಇದೆ ಸೂಪರ್ ಅಕ್ಕ ನಿಜವಾಗ್ಲೂ ಈ ಸೀರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ ಅನ್ಸುತ್ತೆ ಇನ್ಮೇಲೆ ನೀನು ಸೀರೆನೇ ಉಟ್ಕೋಬಹುದು ಅಂತ ಈ ಹೋಗ್ಲಿಕ್ಕೆಲ್ಲ ಪಾರುಗೆ ಸೇರ್ಬೇಕು ಇಲ್ಲಪ್ಪ ಇದ್ರಲ್ಲಿ ನಂದೇನೂ ಇಲ್ಲ ನಾನೇನು ಮಾಡಿಲ್ಲ ಸುಭಾಷಣ್ಣ ಪ್ರತಾಪ್ ಏನಾಯ್ತು ಬಂದ್ಯ ಇಸ್ ಎವ್ರಿಥಿಂಗ್ ಆಲ್ ರೈಟ್ ಪ್ರತಾಪ್ ಐ ಆಮ್ ರಿಯಲಿ ಸಾರಿ ಪಾರು ಹೇಳಿದ್ಲು ಇವತ್ತೇನೋ ಹಬ್ಬ ಇದೆ ಹಬ್ಬದ ಅಡುಗೆ ಮಾಡಬೇಕು ಅಂತ ಸುರೇಶ್ ಹೇಳಿದ ನಾನೇ ಎಲ್ಲ ಮಾಡ್ತೀನಿ ಅಂತ ಆದ್ರೆ ಇದ್ದಕ್ಕಿದ್ದಾಗೆ ಅವರ ತಾಯಿಗೆ ಏನೋ ಹುಷಾರಿಲ್ಲ ಅಂತ ಹೊರಟೋದ ಈಗ ಈ ಹಬ್ಬದ ಅಡುಗೆ ಯಾರು ಮಾಡ್ತಾರೆ ಅನ್ನೋದೇ ಪ್ರಾಬ್ಲಮ್ ನನಗಂತೂ ಬರಲ್ಲ ಅದಕ್ಕೆ ಏನಂತೆ ಯಾರಾದರೂ ಸಿಗ್ತಾರೆ ಫೋನ್ ಮಾಡಿ ಕೇಳು ಅವರು ಅಲ್ಲೇ ರೆಡಿ ಮಾಡಿ ತಂದುಬಿಡ್ತಾರೆ ಅಥವಾ ಅರೇಂಜ್ ಮಾಡಿದ್ರೆ ಆಯಿತು ಅದಕ್ಕೇನಂತೆ ಥ್ಯಾಂಕ್ ಯು ಸೋ ಮಚ್ ಪ್ರತಾಪ್ ನಾನು ಹೇಳಿರ್ಲಿಲ್ವಾ ಸೀತಮ್ಮ ಪ್ರತಾಪ್ ಹತ್ರ ಹೋದರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ ಅಂತ ನೋಡಿ ಈಗ ಎಲ್ಲ ಸರಿ ಹೋಯ್ತು ನನ್ನ ತಲೆಗೆ ಯಾಕೆ ಇದು ಹೊಳಿಲೇ ಇಲ್ಲ ಹಾ ಪ್ರತಾಪ್ ನೀನು ಒಂದು ಕೆಲಸ ಮಾಡು ನೀನೇ ಯಾರಿಗಾದ್ರೂ ಫೋನ್ ಮಾಡ್ತೀಯಾ ಅದಕ್ಕೇನಂತೆ ನಾನು ಫೋನ್ ಮಾಡ್ತೀನಿ ರೀ ಒಂದು ನಿಮಿಷ ಇವತ್ತು ಮನೆಯಲ್ಲಿ ಇಷ್ಟು ದೊಡ್ಡ ಹಬ್ಬ ಇದೆ ಇವತ್ತೇನೇ ಅಡುಗೆ ಮಾಡಿದ್ರು ಅದನ್ನು ಪ್ರಸಾದ ಥರ ತಗೋಬೇಕು ಅಂಥದ್ರಲ್ಲಿ ಹೊರಗಡೆಯಿಂದ ತರಿಸಿದ್ರೆ ಹೇಗೆ ಅದು ಶುದ್ಧವಾಗಿ ನಮ್ಮ ಅಡುಗೆ ಮನೆಯಲ್ಲೇ ಆಗಬೇಕು ಅದೇನೋ ಸರಿ ಪಾರು ಆದರೆ ಸುರೇಶ್ ಇಲ್ವಲ್ಲ ಈಗ ಅಡುಗೆ ಮಾಡೋದು ಯಾರು ಈಗ ಎಮರ್ಜೆನ್ಸಿ ಇರೋವಾಗ ಹಾಗೆ ಮಾಡೋದೇ ಸರಿ ಅನ್ಸುತ್ತೆ ಅದಕ್ಕೇನಂತೆ ನಾನಿದ್ದೀನಲ್ವಾ ನಾನೇ ಮಾಡ್ತೀನಿ ಒಂದು ಅರ್ಧ ಮುಕ್ಕಾಲು ಗಂಟೆಲಿ ಎಲ್ಲ ಮುಗ್ದೋಗುತ್ತೆ ಏನು ಯೋಚನೆ ಮಾಡಬೇಡಿ ಅದೇನೇ ಆದರೂ ಇವತ್ತು ಮಾತ್ರ ಅಡುಗೆ ನಮ್ಮ ಮನೇಲೇ ಆಗಬೇಕು ಅದೆಲ್ಲ ಸರಿ ಪಾರು ಆದರೆ ನೀನು ಪೂಜೆ ಮಾಡೋದೆಲ್ಲ ಇದೆಯಲ್ಲ ಇರಲಿ ಬಿಡು ಪ್ರತಾಪ್ ಪಾರುಗೆ ಅದೇನು ಅಡುಗೆ ಬೇಕೋ ಅವಳು ಇಷ್ಟದ ಪ್ರಕಾರನೇ ಮಾಡಲಿ ಬಿಡು ಅವಳಿಗಾದ್ರೆ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತು ಇಷ್ಟು ವರ್ಷನೂ ಅಡುಗೆ ಮಾಡ್ಕೊಂಡೇ ಬಂದಿದ್ದಾಳಲ್ಲ ಅಷ್ಟೇ ನೋಡು ಹಿಂಗಾದ್ರೂ ಸರಿ ಇಲ್ಲ ಹಂಗಾದ್ರೂ ಸರಿ ನನಗೇನಾಗಬೇಕು ಒಟ್ಟಿನಲ್ಲಿ ನನಗೆ ನನ್ನ ತಲೆನೋವು ಸರಿ ಹೋಗಬೇಕು ಅಷ್ಟೇ ಅದೇನು ಮಾಡ್ತೀಯೋ ಮಾಡ್ಕೊಂಡು ನಿನ್ನ ತಲೆ ಮೇಲೆ ಸುರ್ಕೊ ಅಲ್ಲ ಬೆಕ್ಕು ಹಾಲು ಕುಡ್ಕೊಂಡು ಓಡಾಡ್ಕೊಂಡಿದ್ರೆ ಸಂತೋಷ ಆದರೆ ಬೆಕ್ಕೇ ಬೆಕ್ಕಿಗೆ ಜ್ವರ ಬರೋ ಮಾತಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ ಸುಭಾಷ್ ಸ್ವಲ್ಪ ಸುಮ್ಮನಿರ್ತೀಯ ಏನು ಹೇಳಿದ್ರೆ ಸುಭಾಷ್ ಅಲ್ಲ ಅದು ನಾನು ಏನು ಹೇಳಿದೆ ಅಂದರೆ ತುಂಬ ಸಿಂಪಲ್ಲು ಈಗ ಅದೆಲ್ಲ ಆಗಲ್ಲ ಅಂದೆ ಅಲ್ಲ ಪಾರು ಪಾಪ ಇನ್ನು ಪೂಜೆಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೋಬೇಕು
ಪೂಜೆ ಮಾಡಬೇಕು ಅದರ ಜೊತೆಗೆ ಅಡಿಗೆನೋ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಅಲ್ವಾ ಅಲಕನೊಬ್ಬ ಮೈದ ಬಾರು ಏನೋ ಹೇಳ್ತಾಳೆ ಅಂತ ನೀನು ಈ ಜವಾಬ್ದಾರಿ ನವಳಿಗೆ ಕೊಟ್ಬಿಟ್ರೆ ಹೇಗೆ ಬಿಂದ್ಯಾ ಹೇಗಿದ್ರು ಈಗ ಅಡಿಗೆ ಮನೆ ಜವಾಬ್ದಾರಿ ಎಲ್ಲ ನಿಂದೆ ಅಲ್ವಾ ಅದೇನ್ ಅಡಿಗೆನೋ ಅದು ನೀನೇ ಮಾಡ್ಬಿಡು